ಇವತ್ತು ಮಧ್ಯಾಹ್ನ ಇಷ್ಟು ವರ್ಷಗಳ ಹೋರಾಟಕ್ಕೆ ಒಂದು ಪ್ರತಿಫಲ ಸಿಗಬಹುದು ಪಂಚಮಸಾಲಿ ಸಮುದಾಯಕ್ಕೆ ಅಂತ ಅನಿಸ್ತಾ ಇದೆ ಈಗಾಗಲೇ ಸರ್ಕಾರಕ್ಕೆ ಹಿಂದುಳಿದ ವರ್ಗಗಳ ಆಯೋಗ ಮಧ್ಯಂತರ ವರದಿಯನ್ನು ಕೊಟ್ಟಿದ್ದಾರೆ ಅದನ್ನು ಈಗ ತಾನೆ ಮುಖ್ಯಮಂತ್ರಿಗಳು ಕೂಡ ಹೇಳಿದರು ಮಧ್ಯಂತರ ವರದಿಯನ್ನು ಸಲ್ಲಿಸಿದ್ದಾರೆ ಆಯೋಗದ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ ಅವರು 2A ಮೀಸಲಾತಿ ಬೇಡಿಕೆ ಬೆನ್ನಲ್ಲೇ ಮಹತ್ವದ ವರದಿಯನ್ನು ಕೂಡ ಪಡ್ಕೊಂಡಿದ್ದಾರೆ ಮಧ್ಯಂತರ ವರದಿಯಲ್ಲಿನ ಅಂಶಗಳ ಬಗ್ಗೆ ಕುತೂಹಲ ಇದೆ ಅಷ್ಟೇ ಮಧ್ಯಂತರ ವರದಿಯನ್ನು ಆಧರಿಸಿಯೇ ಮೀಸಲಾತಿ ಘೋಷಣೆ ಮೀಸಲಾತಿ ಅಂತಂದರೆ ಅದಕ್ಕೇನಾದರೂ ಚೌಕಟ್ಟಿರುತ್ತಾ ಕಂಡೀಷನ್ ಸಪ್ಲೈ ಅನ್ನೋ ರೀತಿಯಲ್ಲಿರುತ್ತಾ ಅಥವಾ ಅವರು ಕೇಳೋ ಪ್ರಕಾರ ಎಲ್ಲ ವರ್ಗಗಳಲ್ಲೂ ಕೂಡ ಎಲ್ಲ ರಂಗದಲ್ಲೂ ಕೂಡ ಮೀಸಲಾತಿ ಸಿಗುತ್ತಾ ಏನು ಎತ್ತ ಇದೆಲ್ಲವೂ ಕೂಡ ಇವತ್ತು ಬಹುತೇಕ ಡಿಸೈಡ್ ಆಗುತ್ತೆ ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ರವೀಶ್ ಅವರಿಂದ ಪಡ್ಕೊಳ್ಳೋಣ ರವೀಶ್ ಈಗ ಇನ್ನೂ ಒಂದು 2-3 ದಿನ ಆಗುತ್ತೆ ಮಧ್ಯಂತರ ವರದಿ ಕೊಡೋದಕ್ಕೆ ಅಂತ ಅಂದ್ಕೊಂಡಿದ್ವಿ ಬಟ್ ಈಗಾಗಲೇ ಮಧ್ಯಂತರ ವರದಿ ಸಬ್ಮಿಟ್ ಆಗಿರೋದ್ರಿಂದ ಇವತ್ತಿನ ಕ್ಯಾಬಿನೆಟ್ನಲ್ಲಿ ಅದನ್ನು ಇಟ್ಟು ಮಧ್ಯಾಹ್ನದ ನಂತರ ಏನಾದರೂ ಸಿಹಿ ಸುದ್ದಿ ಕೊಡ್ಬೋದಾ ಸರ್ಕಾರ ಅಂತ ಅರವಿಂದ್ ಪ್ರಮುಖವಾಗಿರ್ತಕ್ಕಂಥದ್ದು ಎಲ್ಲ ಒಂದು ಕಡೆ ಬಹುತೇಕ ಇವತ್ತು ಪಂಚಮಸಾಲಿ ಸಮುದಾಯಕ್ಕೆ ರಾಜ್ಯ ಸರ್ಕಾರದಿಂದ ಸಿಹಿ ಸಿಗುವಂತಹ ಸಾಧ್ಯತೆ ಇದೆ ಅಂತ ಈಗಾಗಲೇ ಕ್ಯಾಬಿನೆಟ್ನ ಸಚಿವರು ಹೇಳ್ತಾ ಇರ್ತಕ್ಕಂಥದ್ದು ಶಾಸಕರುಗಳು ಕೂಡ ಈಗಾಗಲೇ CM ಅವರು ಸುಳಿವು ಕೊಟ್ಟಿದ್ದಾರೆ ಅಂತ ಸ್ಪಷ್ಟವಾಗ್ತಾ ಇದೆ ಪ್ರಮುಖವಾಗಿರ್ತಕ್ಕಂಥದ್ದು ಎಲ್ಲ ಒಂದು ಕಡೆ ಯಡಿಯೂರಪ್ಪನವರ ಕಾಲದಲ್ಲಾದಂಥ ಬಣಜಿಗೆ ಸಮುದಾಯಕ್ಕೆ ಯಾವ ರೀತಿ ಮೀಸಲಾತಿಯನ್ನು ಕೊಟ್ಟರು ಅದೇ ಮಾಡಲಲ್ಲಿ ಈಗ ಪಂಚಮಸಾಲಿ ಸಮುದಾಯಕ್ಕೂ ಕೂಡ ಮೀಸಲಾತಿಯನ್ನು ಕಲ್ಪಿಸೋದಕ್ಕೆ ರಾಜ್ಯ ಸರ್ಕಾರ ಪ್ಲಾನ್ ಮಾಡಿಕೊಂಡಿದೆ ಹಾಗಾಗಿ ಅದು ಸ್ವರೂಪ ಏನು ವ್ಯಾಪ್ತಿ ಏನು ಅನ್ನೋದ್ರ ಬಗ್ಗೆ ಕೂಡ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗುತ್ತೆ ಪ್ರಮುಖವಾಗಿರ್ತಕ್ಕಂಥದ್ದು ಮಧ್ಯಂತರ ವರದಿಯನ್ನು ಆಧರಿಸಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಯನ್ನು ನೀಡುವುದರ ಬಗ್ಗೆ ಈಗಾಗಲೇ ಕಾನೂನು ತಜ್ಞರ ಜೊತೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಸಭೆ ನಡೆಸಿರ್ತಕ್ಕಂಥದ್ದು ಪ್ರಮುಖವಾಗಿ ಒಂದು ರೀತಿಯಲ್ಲಿ ಬಣಜಿಗ ಮಾಡಲ್ ಸಂದರ್ಭದಲ್ಲೇ ಕೂಡ ಒಂದು ಬಣಜಿಗ ಮೀಸಲಾತಿ ಮಾಡಲೇನಿದೆ ಅದೇ ರೀತಿಯಲ್ಲೂ ಕೂಡ ಪಂಚಮಸಾಲಿ ಸಿಗುತ್ತೆ ಅನ್ನೋ ವಿಶ್ವಾಸವನ್ನು ಈಗಾಗಲೇ ಸಂಪುಟದ ಕೆಲ ಸಚಿವರು ಮತ್ತು ಕೆಲ ಪಂಚಮಸಾಲಿ ಸಮುದಾಯದ ಶಾಸಕರು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಆ ಹಿಂಟನ್ನು ಒಂದು ಶಾಸಕರಿಗೆ ಕೊಟ್ಟಿರ್ತಕ್ಕಂಥದ್ದು ಹಾಗಾಗಿ ಬಹುತೇಕ ಇವತ್ತು 1:30ಗೆ ನಡೆಯುವಂಥ ಕ್ಯಾಬಿನೆಟ್ನಲ್ಲಿ ಆ ಒಂದು ತೀರ್ಮಾನವನ್ನು ಪ್ರಕಟ ಮಾಡುವಂಥ ಸಾಧ್ಯತೆ ಇದೆ ಮುಂದಿನ ಕಾನೂನು ರೀತಿಯ ಬೇರೆ ಬೇರೆ ರೀತಿಯ ತೊಡಕುಗಳು ಏನೇ ಇರ್ಬೋದು ಅದನ್ನು ರಾಜ್ಯ ಸರ್ಕಾರ ನಿಭಾಯಿಸುತ್ತೆ ಆದರೆ ನಾವು ಘೋಷಣೆಯನ್ನು ಮಾಡೋದು ಮಾಡ್ತೇವೆ ಅನ್ನೋ ಒಂದು ಮೈಂಡ್ ಸೆಟ್ಗೆ ರಾಜ್ಯ ಸರ್ಕಾರ ಬಂದಂಗಿದೆ ಹಾಗಾಗಿ ಒಂದು ಕಡೆ ಪಂಚಮಸಾಲಿ ಸಮುದಾಯದ ದೊಡ್ಡ ಮಟ್ಟದ ಸಮಾವೇಶ ಇದೇ ಸಂದರ್ಭದಲ್ಲಿ ಕ್ಯಾಬಿನೆಟ್ನಲ್ಲಿ ಬೃಹತ್ ಆದ ಒಂದು ನಿರ್ಧಾರ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಹಾಗಾಗಿ ಕ್ಯಾಬಿನೆಟ್ ಬಳಿಕ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರೇ ಪ್ರಕಟ ಮಾಡುವಂಥ ಸಾಧ್ಯತೆ ಇದೆ ಥ್ಯಾಂಕ್ ಯು ರವೀಶ್ ತಮ್ಮ ಎಲ್ಲ ಮಾಹಿತಿಗಾಗಿ ಧನ್ಯವಾದ ಸೊ ತುಂಬ ಕುತೂಹಲದ ವಿಚಾರ ಇವತ್ತಿನ ಕ್ಯಾಬಿನೆಟ್ ಸಭೆ ನಂತರ ಏನಾಗುತ್ತೆ ಅಂತಂದ್ಬಿಟ್ಟು